ವನಿತಾ ವಿಹಾರದ ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಮಡಿಕೇರಿಯ ಕೃಪಾ ದೇವರಾಜ್ ಅವರಿಂದ ಸ್ವರಚಿತ ಕವನಗಳ ವಾಚನ. ಕವನದ ಶೀರ್ಷಿಕೆ ಎದೆಯೊಳಗೊಂದು ಹೊಗೆಯ ಗೂಡು. ನನ್ನೆದೆಯ ಒಲೆಯ ಗೂಡೊಳಗೆ ಹಸಿ ಕಟ್ಟಿಗೆಯನ್ನು ಒಟ್ಟಿ ಒಲೆಯ ನುರಿಸಲು ಹೆಣಗಾಡುತ್ತಿರುವೆ. ಬೆಂಕಿ ಹೊತ್ತದೆ, ದಟ್ಟ ಹೊಗೆಯಾವರಿಸಿದೆ. ಒಮ್ಮೆ ಬೆಂಕಿ ಹತ್ತಿ ನಿರಾಳವಾಗಿದ್ದರೆ ಸಾಕಿತ್ತು. ತಪ್ಪು ಒದ್ದೆಯಾದ ಒಲೆಯದ್ದೋ, ಹಸಿ ಕಟ್ಟಿಗೆಯದ್ದೋ, ಮದ್ದಿನುರಿ ಬೀಳುವ ಬೆಂಕಿ ಕಡ್ಡಿಯದ್ದೋ, ತಳ ಹತ್ತಿದ ಸೀಮೆ ಎಣ್ಣೆ ಡಬ್ಬಿಯದೋ ತಿಳಿಯದಾಗಿದೆ. ಉಸಿರ ತಿದಿಯೊತ್ತಿ ಊದುತ್ತಿರುವೆ, ಬೆಂಕಿ ಉರಿಯುತ್ತಿಲ್ಲ. ಎದೆಯ ಗೂಡೊಳಗೆ ಹೊಗೆಯಾವರಿಸಿ ಉಸಿರುಗಟ್ಟುತ್ತಿದೆ, ಉಬ್ಬಸವಾದಂತೆ. ಎದೆಯೊಳಗೆ ನೋವು ತಿದಿಯೊತ್ತಿದೆ. ಹೊಗೆಯ ಘಾಟಿಗೋ ಏನೋ ಕಣ್ಣೊರೆಸಿ ಒರೆಸಿ ಕೆಂಪಾಗಿದೆ. ಛಿದ್ರಗೊಂಡ ಹೃದಯವನ್ನು ಹೆಕ್ಕಿಕೊಂಡು ಗಟ್ಟಿಯಾಗಿ ಒತ್ತಿ ಹಿಡಿದಿರುವೆ. ಹೃದಯ ಮತ್ತೆ ಹರಿಯದಂತೆ. ತಾಳಲಾರದ ವೇದನೆಗೊಂದು ಊದುಕೊಳುವೆ ಹುಡುಕುತ್ತಿರುವೆ. ಇಲ್ಲೇ ಇತ್ತು, ತಪ್ಪಿಸಿಕೊಂಡಿದೆ. ಒಂದೆರಡು ಬಾರಿ ಉಫ್ ಉಫ್ ಎಂದು ಉರುಗಿದ್ದರೆ ಸಾಕಿತ್ತು ಭಗ್ಗೆಂದು ಬೆಂಕಿ ಹೊತ್ತಿಕೊಳ್ಳಲು. ಕಾಣದಾದ ಊದುಕೊಳುವೆಯನ್ನು ಹುಡುಕುತ್ತಿರುವೆ. ಕೊಂಚ ಗಾಳಿ ಬೀಸಿದ್ದರೂ ಸಾಕಿತ್ತು, ಬೆಂಕಿ ಹತ್ತಿ ಉರಿಯುತ್ತಿತ್ತು. ಎದೆಯೊಳಗಿನ ಹೊಗೆಯ ಗೂಡು ನಿರಾಳವಾಗುತ್ತಿತ್ತು. ಮತ್ತೊಂದು ಕವನ, ಬಾಳರಿವೆಯ ಮೇಲೆ ಕಸೂತಿ ಬಳ್ಳಿ. ಚಂದದ ಕಸೂತಿ ಕುಸುರಿ ರೇಷ್ಮೆ ಅಂದದ ಅರಿವೆ ನನ್ನಮ್ಮನ ಕೊಡುಗೆ. ಚಂದದ ಕಸೂತಿ ಕುಸುರಿ ರೇಷ್ಮೆ ಅಂದದ ಅರಿವೆ ನನ್ನಮ್ಮನ ಕೊಡುಗೆ. ಕತ್ತರಿಗೂ ಸಂಭ್ರಮ, ಈಗ ಕತ್ತರಿಸಿದರೂ ಮತ್ತೆ ಒಂದಾಗಿಸುವ ನೈಪುಣ್ಯದ ಕೈಚಳಕ. ಕತ್ತರಿಗೂ ಸಂಭ್ರಮ, ಈಗ ಕತ್ತರಿಸಿದರೂ ಮತ್ತೆ ಒಂದಾಗಿಸುವ ನೈಪುಣ್ಯದ ಕೈಚಳಕ. ಚುಚ್ಚಿ ಹೊಲಿಯುವ ಸೂಜಿಗೂ ಮೈಪುಳಕ, ಚುಚ್ಚಿ ಹೊಲಿಯುವ ಸೂಜಿಗೂ ಮೈಪುಳಕ. ಮೆಚ್ಚಿನ ಅರಿವೆ ಅಂಗಿಯಾದ ಅತೀ ಸೋಜಿಗ. ದಾರದ ಸಾಲುಗಳಿಗೋ ಬೆಸೆಯುವ ತವಕ, ದಾರದ ಸಾಲುಗಳಿಗೋ ಬೆಸೆಯುವ ತವಕ. ತೀರದ ಮೋಹ ಚಿತ್ತಾರದ ರೇಷ್ಮೆಯಂಗಿ, ತೀರದ ಮೋಹ ಚಿತ್ತಾರದ ರೇಷ್ಮೆಯಂಗಿ. ಅಂದು ಚುಚ್ಚಿ ಹೊಲಿದ ಸೂಜಿಯ ಮೊನೆಯೇ ಇಂದು ಅಂದದ ಅರಿವೆಯ ಹೊಲಿಗೆ ಬಿಚ್ಚುತ್ತಿದೆ. ಅಂದು ಚುಚ್ಚಿ ಹೊಲಿದ ಸೂಜಿಯ ಮೊನೆಯೇ ಇಂದು ಅಂದದ ಅರಿವೆಯ ಹೊಲಿಗೆ ಬಿಚ್ಚುತ್ತಿದೆ. ಕಚ್ಚಿ ಕುಳಿತು ಬಿಗಿತದಿ ಉಸಿರುಗಟ್ಟಿಸಿದೆ ಮೆಚ್ಚಿನ ಅಂಗಿ, ಕಚ್ಚಿ ಕುಳಿತು ಉಸಿರುಗಟ್ಟಿಸಿದೆ ಮೆಚ್ಚಿನ ಅಂಗಿ. ಬಿಚ್ಚಿ ನಿರಾಳವಾಗಬೇಕಿದೆ ದಾರಗಳು ಕಗ್ಗಂಟು, ಬಿಚ್ಚಿ ನಿರಾಳವಾಗಬೇಕಿದೆ ದಾರಗಳು ಕಗ್ಗಂಟು. ಚುಚ್ಚಿದ ರಂಧ್ರಗಳು ಮುಚ್ಚಲಾಗದಷ್ಟು ಸೂಕ್ಷ್ಮ, ಚುಚ್ಚಿದ ರಂಧ್ರಗಳು ಮುಚ್ಚಲಾಗದಷ್ಟು ಸೂಕ್ಷ್ಮ. ಬಿಚ್ಚಿದ ಅಂಗಿ ಎಸೆಯುವಂತಿಲ್ಲ ನನ್ನಮ್ಮ ಕೊಟ್ಟದ್ದು, ಬಿಚ್ಚಿದ ಅಂಗಿ ಎಸೆಯುವಂತಿಲ್ಲ ನನ್ನಮ್ಮ ಕೊಟ್ಟದ್ದು. ಚಂದದ ಕುಸುರಿ ಕಲೆ ಈಗ ನಾನೇ ಕಲಿತಿರುವೆ, ಚಂದದ ಕುಸುರಿ ಕಲೆ ಈಗ ನಾನೇ ಕಲಿತಿರುವೆ. ಅಂದದ ಹೂಬಳ್ಳಿ ಹಬ್ಬಿದೆ ರಂಧ್ರಗಳ ಸಾಲಿನಲ್ಲಿ, ಅಂದದ ಹೂಬಳ್ಳಿ ಹಬ್ಬಿದೆ ರಂಧ್ರಗಳ ಸಾಲಿನಲ್ಲಿ. ನನ್ನಮ್ಮ ಕೊಟ್ಟ ಅರಿವೆ ಅಂದು ಹೊಲೆದ ಅಂಗಿಗೀಗ ಬೊಮ್ಮ ನೀಡಿಹನು ಬೇರೆಯದೇ ನವರೂಪ. ಅಂದು ಹೊಲೆದ ಅಂಗಿಗೀಗ ಬೊಮ್ಮ ನೀಡಿಹನು ಬೇರೆಯದೇ ನವರೂಪ. ಕತ್ತರಿಸಿದ ಬೇನೆ ಚುಚ್ಚಿ ಹೊಲೆದ ಮಾಸದ ಕಪ್ಪು ಕಲೆ, ಕತ್ತರಿಸಿದ ಬೇನೆ ಚುಚ್ಚಿ ಹೊಲೆದ ಮಾಸದ ಕಪ್ಪು ಕಲೆ. ತತ್ತರಿಸಿದ ನೋವು ಅದೃಶ್ಯ ಈ ಕಸೂತಿ ಕಲೆಯೊಳಗೆ, ತತ್ತರಿಸಿದ ನೋವು ಅದೃಶ್ಯ ಈ ಕಸೂತಿ ಕಲೆಯೊಳಗೆ. ಕವನದ ಶೀರ್ಷಿಕೆ ಬಾಗಬೇಕು ಮಾಗಲೂ ಬೇಕು. ಬೊಗಸೆಗೆ ಬಿದ್ದ ಹನಿ ಹಿಡಿದಿಟ್ಟುಕೊಳ್ಳಲಾಗದೆ ಮರಳಿ ಕಡಲಿಗೆ ಚೆಲ್ಲಿ ಕೈಯಲ್ಲಿ ತೊಟ್ಟಿಕ್ಕಿ ಬಾಯಿಗೆ ದಕ್ಕಿದ್ದು ಮಾತ್ರ ಉಳಿದ 4 ಹನಿ. ಪದತಳದಲ್ಲಿ ನದಿಯ ಹರವು.
ಬೊಗಸೆಗೆ ಬಿದ್ದ ಹನಿ ಹಿಡಿದಿಟ್ಟುಕೊಳ್ಳಲಾಗದೆ ಮರಳಿ ನದಿಗೆ ಚೆಲ್ಲಿ ಕೈಯಲ್ಲಿ ತೊಟ್ಟಿಕ್ಕಿ ಬಾಯಿಗೆ ದಕ್ಕಿದ್ದು ಮಾತ್ರ ಉಳಿದ 4 ಹನಿ ಪದತಳದಲ್ಲಿ ನದಿಯ ಹರಿವು. ಇಷ್ಟೇ ಅಲ್ಲವೇ ಬದುಕು? ಕಾಲಬುಡದಲ್ಲಿ ವಿಸ್ತೃತ ನದಿ ಇದ್ದರೂ ದಾಹ ನೀಗದು, ಕಂಡುಕೊಳ್ಳುವ ಬಗೆ ಅರಿಯದಿದ್ದರೆ. ಕಾಲಬುಡದಲ್ಲಿ ವಿಸ್ತೃತ ನದಿ ಇದ್ದರೂ ದಾಹ ನೀಗದು, ಕಂಡುಕೊಳ್ಳುವ ಬಗೆ ಅರಿಯದಿದ್ದರೆ. ನದಿಯ ತಟದಲ್ಲಿ ಬಾಗಿ ಬೊಗಸೆ ತುಂಬ ನೀರು ತುಂಬಿ ಮೊಗೆದು ಕುಡಿಯಬಹುದಿತ್ತು. ದಾಹ ನಿವಾರಿಸಿಕೊಳ್ಳಲು ತಂಬಿಗೇ ಬೇಕೆಂದೇನಿರಲಿಲ್ಲ. ದಾಹ ನಿವಾರಿಸಿಕೊಳ್ಳಲು ತಂಬಿಗೆಯೇ ಬೇಕೆಂದೇನಿರಲಿಲ್ಲ. 2 ಕೈಯ ತುಂಬ ನೀರನ್ನು ಮುಗಿಯಬಹುದಿತ್ತು. ಭವಬಂಧನದ ಧಿರಿಸಮೋಹದಿ ಒಂದೇ ಹಸ್ತದಿ ನೀರ ತುಂಬಿ ಎದೆ ಸೆಟಿಸಿ ತಲೆ ಎತ್ತಿ ನಡುಬಾಗದೆ ಕುಡಿಯಲು ಹೊರಟರೆ ಹೀಗೆ ದಕ್ಕುವುದು 4 ಹನಿ. ಬಾಗಬೇಕು ಮಾಗಲೂ ಬೇಕು ಕಾಯ ಮನಸ್ಸು ಎರಡು. ಬಾಗಬೇಕು ಮಾಗಲೂ ಬೇಕು ಕಾಯ ಮನಸ್ಸು ಎರಡು. ಕಣ್ಣ ತುಂಬ ನದಿಯ ವಿಸ್ತರತೆಯ ತುಂಬಿ ಬೊಗಸೆ ತುಂಬ ನೀರು ತುಂಬಿ ಹೃದಯ ತುಂಬಿಸಿಕೊಳ್ಳಬೇಕು. ದಣಿವಾರಬೇಕು ದಾಹ ನೀಗಬೇಕು. ಹಾಗಾಗಲು ಬಾಗಬೇಕು ಮಾಗಲೂ ಬೇಕು. ಹಾಗಾಗಲು ಬಾಗಬೇಕು ಮಾಗಲೂ ಬೇಕು. ಮತ್ತೊಂದು ಕವನದ ಶೀರ್ಷಿಕೆ ಭಾವಾನುಸಂಧಾನ. ಆಕಾಶದ ನಕ್ಷತ್ರಕ್ಕೂ ಭುವಿಯ ಮಲ್ಲಿಗೆಗೂ ಅವಿನಾಭಾವ ನಂಟಂತೆ, ಇರುಳುಗತ್ತಲು ಹಾಸಿದಂತೆ. ಆಕಾಶದ ನಕ್ಷತ್ರಕ್ಕೂ ಭುವಿಯ ಮಲ್ಲಿಗೆಗೂ ಅವಿನಾಭಾವ ನಂಟಂತೆ, ಇರುಳುಗತ್ತಲು ಹಾಸಿದಂತೆ. ಮೆಲ್ಲೆಗೆ ನಕ್ಷತ್ರದೆಡೆ ತಲೆ ಎತ್ತಿ ಮಲ್ಲಿಗೆ ಮೊಗ್ಗು ಮೆಲ್ಲನೆ ಬಿರಿಯುವಳಂತೆ ಗಮಿಸುವಳಂತೆ ನಕ್ಷತ್ರ ಮತ್ತಷ್ಟು ಪ್ರಖರ. ಮೆಲ್ಲಗೆ ನಕ್ಷತ್ರದೆಡೆ ತಲೆ ಎತ್ತಿ ಮಲ್ಲಿಗೆ ಮೊಗ್ಗು ಮೆಲ್ಲನೆ ಬಿರಿಯುವಳಂತೆ ಗಮಿಸುವಳಂತೆ ನಕ್ಷತ್ರ ಮತ್ತಷ್ಟು ಪ್ರಖರ. ಇರುಳ ನಕ್ಷತ್ರ ಪ್ರಕಾಶಿಸಿದಂತೆ ಮಲ್ಲಿಗೆಯಲ್ಲಿ ಅರಳಿಕೊಳ್ಳುವಳು. ಈರುಳ ನಕ್ಷತ್ರ ಪ್ರಕಾಶಿಸಿದಂತೆ ಮಲ್ಲಿಗೆಯಲ್ಲಿ ಅರಳಿಕೊಳ್ಳುವಳು. ಕತ್ತಲಿನಲ್ಲಿ ನಕ್ಷತ್ರದ ಬೆಳಕಿನ ಪೂರಣ, ಮಲ್ಲಿಗೆಯಲ್ಲಿ ಘಮದ ಪ್ರಸರಣ. ಕತ್ತಲಿನಲ್ಲಿ ನಕ್ಷತ್ರದ ಬೆಳಕಿನ ಪೂರಣ, ಮಲ್ಲಿಗೆಯಲ್ಲಿ ಘಮದ ಪ್ರಸರಣ. ನಾಳಿನ ಬೆಳಗಿನಲ್ಲಿ ನಕ್ಷತ್ರ ಕಣ್ಮರೆ, ಅರಳಿದ ಮಲ್ಲಿಗೆಯ ಬದುಕು ಸಂಜೆಗೆ ಬಾಡಿ ಭವಳಿ ಗೊಬ್ಬರ. ನಾಳಿನ ಬೆಳಗಿನಲ್ಲಿ ನಕ್ಷತ್ರ ಕಣ್ಮರೆ, ಅರಳಿದ ಮಲ್ಲಿಗೆಯ ಬದುಕು ಸಂಜೆಗೆ ಬಾಡಿ ಭವಳಿ ಗೊಬ್ಬರ. ಮತ್ತೆ ಬರುವನು ಪ್ರಕಾಶಿಸುತ್ತ ನಕ್ಷತ್ರ. ಅದೇ ಗಿಡದ ಮತ್ತೊಂದು ಮಲ್ಲಿಗೆ, ಮತ್ತದೇ ಅವಿನಾಭಾವ ಸಂಬಂಧ. ಅದೇ ಗಿಡದ ಮತ್ತೊಂದು ಮಲ್ಲಿಗೆ, ಮತ್ತದೇ ಅವಿನಾಭಾವ ಸಂಬಂಧ. ಅವನಲ್ಲಿ ನಕ್ಕರೆ ಇವಳಿಲ್ಲಿ ಅರಳುವಳು, ಬೇಕಿತ್ತೇ ಈ ಭಾವಬಂಧ ಉತ್ತರವಿಲ್ಲ. ಅವನಲ್ಲಿ ನಕ್ಕರೆ ಇವಳಿಲ್ಲಿ ಅರಳುವಳು, ಬೇಕಿತ್ತೇ ಈ ಭಾವಬಂಧ ಉತ್ತರವಿಲ್ಲ. ಮುಗಿಲಿನ ನಕ್ಷತ್ರಕ್ಕೂ ಭುವಿಯ ಮಲ್ಲಿಗೆಗೂ ನಂಟು ಬೇಡವಿತ್ತು ಎಂದೆನಿಸಿದ್ದು ಅದೆಷ್ಟೋ ಬಾರಿ. ಮುಗಿಲಿನ ನಕ್ಷತ್ರಕ್ಕೂ ಭುವಿಯ ಮಲ್ಲಿಗೆಗೂ ನಂಟು ಬೇಡವಿತ್ತು ಎಂದೆನಿಸಿದ್ದು ಅದೆಷ್ಟೋ ಬಾರಿ. ಈ ಭಾವವರಳಿಕೊಳ್ಳುವ ಪ್ರೇಮ ಇಂದು ನೆನ್ನೆಯದಲ್ಲ ಈ ನೇಮ. ಈ ಭಾವ ವರಳಿಕೊಳ್ಳುವ ಪ್ರೇಮ ಇಂದು ನೆನ್ನೆಯದಲ್ಲ ಈ ನೇಮ. ಭೂಮಿ ಆಗಸದಷ್ಟೇ ಹಳತು ಈ ಭಾವಾನುಸಂಧಾನ. ಭೂಮಿ ಆಗಸದಷ್ಟೇ ಹಳತು ಈ ಭಾವಾನುಸಂಧಾನ. ಇದುವರೆಗೆ ಮಡಿಕೇರಿಯ ಕೃಪಾದೇವರಾಜ್ ಅವರಿಂದ ಸ್ವರಚಿತ ಕವನಗಳ ವಾಚನವನ್ನು ಆಲಿಸಿದಿರಿ. ಇದಾಗಿತ್ತು ಇಂದಿನ ವನಿತಾ ವಿಹಾರ. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಸಂಕಲನ ವಿದ್ಯಾರಾವ್ ಕೆಎಲ್. ಇಂದಿನ ಈ ವನಿತಾ ವಿಹಾರ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.